ಯಾಕಂದರೆ ನಾನು ಸಾರ್ವಜನಿಕ ಕವಿ ಅಂದಮೇಲಿಂದ ಪ್ರೇಮ ಕವಿ ಅಂತ ನೀವೇ ಹೇಳೋದ್ರಿಂದ ಹಲವಾರು ಕಡೆ ಓಡಾಡ್ತಾ ಇರ್ತೇನೆ, ಹಲವಾರು ಜನ ನನ್ನ ಜೊತೆ ಬರ್ತಿರ್ತಾರೆ, ಮಾತಾಡ್ತಿರ್ತಾರೆ, ಅದನ್ನೆಲ್ಲ ಸಹಿಸ್ಕೋಬೇಕಲ್ವ. ಹೌದು ಸರ್. 50 ವರ್ಷದ ಈ ಒಂದು ಜರ್ನಿನಲ್ಲಿ ಹಲವಾರು ಜನರೇಷನ್ ನ ನೀವು ನೋಡ್ಕೊಂಡು ಬಂದಿದ್ದೀರಾ ಸರ್. ಆಗ ಪತ್ರಗಳ ಮೂಲಕ ಒಂದು ಸಂವೇದನೆ ಇತ್ತು ಅಲ್ವಾ ಸರ್? ಈಗ ಮೆಸೇಜ್, ವಾಟ್ಸ್ಆಪ್, ಸೋಷಿಯಲ್ ಮೀಡಿಯಾ ಇದ್ರ ಮೂಲಕ ಒಂದು ಸಂವೇದನೆ ಇರುತ್ತೆ ಸರ್. ಆಗಿನ ಪ್ರೇಮ ಒಂದು ವಿಚಾರಗಳಿಗೂ ಈಗಿನ ಪ್ರೇಮ ಸಂವೇದನೆಗಳೇ ಅಂದ್ರೆ ನೋಡ್ತಿರ್ತೀರಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನೀವು? ಪ್ರೇಮ ಅನ್ನೋದು ಯಾವತ್ತೂ ಒಂದೇನೆ, ಅದು ಒಳಗಿಂದ ಬರುವಂಥ, ಅದು ಹೃದಯಾಂತರದಿಂದ ಬರುವಂಥ. ಎಂಥ ಸೆಳೆತ ಈ ಪ್ರೀತಿ, ಈ ಭೂಮಿಯ ರೀತಿ, ಬಾಳಿಗರ್ಥ ಈ ನಂಟು, ಇದಿಲ್ಲದೆ ಏನುಂಟು. ಆ ಪ್ರೀತಿ ಇದೆಯಲ್ಲ, ಬಾಳಿಗೆ ಅರ್ಥನೇ ಅದು. ನೀವು ಅದನ್ನ ಅಭಿವ್ಯಕ್ತಿಗೊಳಿಸುವ ರೀತಿ ಬದಲಾವಣೆ ಆಗಿರ್ಬೋದು, ಅದು ಪ್ರೀತಿ ಮಾತ್ರ ಅದೇ ಇರ್ತದಲ್ವಾ. ಇವತ್ತು ಕೂಡ ಯಾರು ಪ್ರೀತಿಸ್ತಾರೋ ಆ ಪ್ರೀತಿ ಅನ್ನೋ ಭಾವನೆ ಮಾತ್ರ ಅದೇನೆ. ಅದ್ರ ರೀತಿಗಳು ಬೇರೆ ಆಗಿರ್ಬೋದು. ನಾವಾಗ ಬಹಳ ಕಷ್ಟಪಡ್ತಾ ಇದ್ವಿ ಹೇಳ್ಕೊಳ್ಳೋದಕ್ಕೆ, ಆದರೆ ಈಗ ಆರಾಮವಾಗಿ ಒಂದು ಮೆಸೇಜ್ ಕಳಿಸ್ಬಿಡ್ತಾರೆ. ಈಗ ಮೆಸೇಜ್ ಕಳ್ಸೋಕ್ಕೂ ಟೈಮ್ ಇಲ್ಲ, ಇಮೋಜಿ ಕಳಿಸ್ಬಿಡ್ತಾರೆ. ಸರ್, ನಿಮ್ಮ ಮಡದಿ ಬಗ್ಗೆ ಹಾಡು ಬರೆದ್ರಿ, ಆ ಜಾಲಿ ಬಾರಿನಲ್ಲಿ ಕೂತ ಪೋಲಿ ಹುಡುಗರು ಅಂತ ಒಂದು ಹಾಡು, ಅದ್ರ ಬಗ್ಗೆ ಹೇಳಿ ಸರ್. ಈ ನನ್ನ ಮೊಟ್ಟ ಮೊದಲ ಕವನ ಸಂಕಲನದ ಹೆಸರೇ ಗೋಪಿ ಮತ್ತು ಗಾಂಡಲೀನ ಅಂತ. ಆ ಗೋಪಿ ಮತ್ತು ಗಾಂಡಲೀನದಲ್ಲಿ ಅದು ಓದು ಕವಿತೆಯಾಗಿತ್ತು. ಅದು ನಾನು ಬರೆದದ್ದು 1969ರಲ್ಲಿ ಪಬ್ಲಿಷ್ ಆಗಿದ್ದು. ಬಟ್ ಆಮೇಲೆ ಅದನ್ನು 1982ರಲ್ಲಿ ಅದು ಹಾಡಾಗಿ ಪರಿವರ್ತನೆ ಮಾಡಿದೆ. ಆ ಹಾಡನ್ನು ಆವಾಗ ಅಶ್ವಥ್ ಮತ್ತು ಮೈಸೂರು ಅನಂತಸ್ವಾಮಿ ಇಬ್ಬರು ಸುಗಮ ಸಂಗೀತದ ದಿಗ್ಗಜರು ಸೇರಿ ಹಾಡಿರುವ ಏಕೈಕ ಗೀತೆ ಅದು. ಆಗ ಅದನ್ನ ನಾನು ಬರೆದಾಗ ಮೈಸೂರು ಅನಂತಸ್ವಾಮಿ ಅವರು ಒಂದು ಮಾತು ಕೇಳಿದ್ರು, ಅಲ್ಲ ಲಕ್ಷ್ಮಣರಾವ್, ಇದನ್ನ ನಾವು ಹೇಗೆ ಸ್ಟೇಜಲ್ಲಿ ಹಾಡೋದು ಅಂತ. ಆದ್ರೆ ಆಮೇಲೆ ನೋಡಿದ್ರೆ ಸ್ಟೇಜಲ್ಲಿ ಅದು ಕಾಲೇಜಲ್ಲಿ ಹುಡುಗರು ಕೂಡ ಹಾಡೋರು. ಅದನ್ನ ಕುಡುಕರ ರಾಷ್ಟ್ರಗೀತೆ ಅಂತ ಕರೀತಾರೆ. ಜಾಲಿಬಾರಿನಲ್ಲಿ ಕೂತ ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಗುಂಡು ಹಾಕೋ ಗೋಪಿ, ನಂಗ್ಸ ಕಪ್ಪ ಕಾಫಿ, ಚಿಕನ್ ಬಿರಿಯಾನಿ, ಏಕ್ ಲೋಟ ತಂಡ ಪಾನಿ. ಜಾಲಿಬಾರಿನಲ್ಲಿ ಕೂತ ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಥ್ಯಾಂಕ್ ಯು ಸರ್. ನನಗೊಂದು ಆಸೆ ಇದೆ, ಸುಬ್ಬ ಭಟ್ಟರ ಮಗಳಿಗೆ ನೀವು ಈ ಸ್ಟೇಜ್ ಮೇಲೆ ಆ ಹಾಡನ್ನ 2 ಲೈನ್ ಪ್ಲೀಸ್ ಹಾಡ್ಬೇಕು ಸರ್. ಸುಬ್ಬ ಭಟ್ಟರ ಮಗಳ ಬಗ್ಗೆ ಸುಮ್ಮನೆ ಒಂದು ಮಾತು ಹೇಳ್ಬಿಡ್ತೀನಿ ಮೊದಲೇ. ಇದಕ್ಕೆ ಸ್ಫೂರ್ತಿ ಏನು ಅಂತಂದ್ರೆ ಬೇಂದ್ರೆಯವರ ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು. ನಾ ಮೊದಲೇ ಹೇಳಿದ ಹಾಗೆ ಕವಿ ತನ್ನ ಹೆಂಡತಿಗಿರ್ಲಿ ಅಥವಾ ತನ್ನ ಸಮಾಜಕ್ಕಿರ್ಲಿ ವಿಶ್ವಕ್ಕೆ ಏನು ಕೊಡಬಲ್ಲ, ಪ್ರೀತಿಯನ್ನಷ್ಟೇ ಕೊಡಬಲ್ಲ, ಪ್ರೀತಿಯನ್ನು ಮಾತ್ರ ಹಂಚಬಲ್ಲ ಅಲ್ವಾ. ಆಗ ಅದಕ್ಕಿಂತ ಬಿಗಿಲಾದ ಯಾವುದೂ ಇಲ್ಲ ಅಂತ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೆ ತಗೊಳ್ಳೆ. ನೀಲಿ ನೈಲೆಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ, ದಿಗಂತಗಳೇ ಮೇರೆ, ಮುಂಜಾವಿನ ಬಂಗಾರದ ಬೆಟ್ಟ, ಬೆಳದಿಂಗಳ ಬೆಳ್ಳಿ, ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೆ ತಗೊಳ್ಳೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ನಮ್ಮ ಜೋಡಿ ನಂಬರ್ 1 ವೇದಿಕೆ ಪರವಾಗಿ ಪ್ರೇಮ ಕವಿ ಜೋಡಿಗೆ ನಮ್ಮ ಕಡೆಯಿಂದ ಒಂದು ಪುಟ್ಟ ಗೌರವ.